ಬೌದ್ಧಿಕ ಬೆಳವಣಿಗೆ ಮತ್ತು ಆಧ್ಯಾತ್ಮಿಕ ಶಕ್ತಿ ವಿಕಾಸಕ್ಕೆ ಈ ಯೋಗಾಸನ ಬಹಳ ಸಹಾಯಕಾರಿ. ವ್ಯಾಯಾಮವನ್ನೋ ಯೋಗಾಸನವನ್ನೋ ಕಲಿಸಿಕೊಡುವವರು ಯಾರು ಎಂಬ ಪ್ರಶ್ನೆ ಹೇಳದಿರದು. ವಿವೇಕಾನಂದ ಕೇಂದ್ರ, ರಾಷ್ಟ್ರೋತ್ಥಾನ ಪರಿಷತ್ ಇವೇ ಮೊದಲಾದ ಸಂಸ್ಥೆಗಳು ಅಲ್ಲಲ್ಲಿ ನಡೆಸುವ ಯೋಗ ಶಿಬಿರಗಳಿಂದ ಪ್ರಯೋಜನ ಪಡೆಯಬಹುದು. ಹಾಗೆಯೇ ಅಲ್ಲಲ್ಲಿ ಕೆಲವು ನುರಿತ ವ್ಯಾಯಾಮ ಪಟುಗಳು, ಯೋಗಾಸನ ಪಟುಗಳು ಇದ್ದೇ ಇರುತ್ತಾರೆ, ಅವರ ನೆರವು ಪಡೆಯಬಹುದು. ಹಿಂದಿನ ಕಾಲದಲ್ಲಿ ಹಲವೆಡೆ ವ್ಯಾಯಾಮ ಶಾಲೆಗಳು, ಗರಡಿ ಮನೆಗಳು ಇರುತ್ತಿದ್ದವು. ಕ್ರಮೇಣ ಅವು ಕಾಲಪ್ರಭಾವದಿಂದಲೋ ಎಂಬಂತೆ ನಶಿಸಿ ಹೋದವು. ಈಗ ಅವು ಮತ್ತೆ ತಲೆ ಎತ್ತುತ್ತಿರುವುದು ಒಂದು ಆಶಾದಾಯಕ ಸೂಚನೆ. ಮೂರನೇ ಅಂಶ, ಶಾರೀರಿಕ ಶಕ್ತಿ ವಿಕಾಸದ ಪ್ರಣಾಳಿಯಲ್ಲಿ ಶುಚಿತ್ವದ ಪಾತ್ರವೂ ಇದೆ ಎಂದರೆ ಕೆಲವರಿಗೆ ಆಶ್ಚರ್ಯವೆನಿಸಬಹುದು. ಶುಚಿತ್ವದ ಅಭಾವದಿಂದ ಶರೀರದಲ್ಲಿ ವ್ಯಾಧಿ, ಮನಸ್ಸಿನಲ್ಲಿ ಚಂಚಲತೆ ಉಂಟಾಗುತ್ತದೆ ಎಂಬುದು ಪರೀಕ್ಷಿಸಿ ನೋಡಿದಾಗ ತಿಳಿಯುವ ಸತ್ಯ. ಚೆನ್ನಾಗಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿದಾಗ ಶರೀರ ಮನಸ್ಸುಗಳು ಪ್ರಫುಲ್ಲವಾಗುವುದು ಅನುಭವದಿಂದಲೇ ತಿಳಿಯಬಹುದಾದ ಸತ್ಯ. ಪ್ರತಿದಿನವೂ ಶರೀರದ ಅಂಗ ಪ್ರತ್ಯಂಗಗಳು, ಉಡುಗೆ ತೊಡುಗೆಗಳು, ಅದರಲ್ಲೂ ಒಳ ಉಡುಗೆಗಳು, ಹಾಸಿಗೆ ದಿಂಬುಗಳು ಕೂಡ ತುಂಬ ಚೊಕ್ಕಟವಾಗಿರುವಂತೆ ನೋಡಿಕೊಳ್ಳಬೇಕು. ಶುಚಿತ್ವದ ಅಭಾವವು ಶರೀರ ಮನಸ್ಸುಗಳ ಆರೋಗ್ಯದ ಮೇಲೆ ಹೇಗೆ ವಿಶೇಷ ಪ್ರಭಾವ ಬೀರುತ್ತದೆ ಎಂಬುದನ್ನು ತಿಳಿಯಲು ಹಳ್ಳಿಯ ಜನರ ಕಡೆಗೆ ಒಂದಿಷ್ಟು ಗಮನವಿಟ್ಟು ನೋಡಬೇಕು. ಪರಿಶುದ್ಧ ಗಾಳಿ, ಬೆಳಕು, ನೀರು ಹಾಗೂ ಕಲಬೆರಕೆ ಇಲ್ಲದ ಆಹಾರ, ಇವುಗಳನ್ನು ಯಥೇಚ್ಛವಾಗಿ ಬಳಸುವ ಹಳ್ಳಿಗರ ಶರೀರಗಳು ಒಳ್ಳೆ ದಷ್ಟಪುಷ್ಟವಾಗಿರಬೇಕಿತ್ತಲ್ಲವೇ? ಆದರೆ ವಸ್ತುಸ್ಥಿತಿಯೇ ಬೇರೆ. 90% ಹಳ್ಳಿಗರು ಬಡಕಲು ಶರೀರಿಗಳು. ಯಾಕೆ ಹೀಗೆ? ಅಜ್ಞಾನವೇ ಮೊದಲಾದ ಕೆಲವು ಕಾರಣಗಳೊಂದಿಗೆ ಎಲ್ಲೆಲ್ಲೂ ತಾಂಡವವಾಡುತ್ತಿರುವ ಕೊಳೆ, ಕಸ, ಅಶೌಚ. ಆದ್ದರಿಂದ ಬಲಿಷ್ಠ ಶರೀರದ ರಚನೆಯಲ್ಲಿ ಶುಚಿತ್ವದ ಅಂಶವನ್ನು ಸೇರಿಸಿಕೊಳ್ಳಬೇಕು. ಕ್ಲೆನ್ಲಿನೆಸ್ ಈಸ್ ನೆಕ್ಸ್ಟ್ ಗಾಡ್ಲಿನೆಸ್ ಎಂದು ಹೇಳಲಾಗಿದೆ. ಆದ್ದರಿಂದ ಇದರ ಬಗ್ಗೆ ಬಹಳಷ್ಟು ತಿಳಿಯುವಂಥದ್ದಿದೆ. ಅದಕ್ಕೆ ಶುಚಿವಂತರ ಬಳಿ ಸಾರಬೇಕು. ನಾಲ್ಕನೆಯ ಅಂಶ, ನಿಶ್ಚಿಂತತೆ. ಇದು ಶರೀರದ ಪರಿಪೂರ್ಣ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸುವ ಮತ್ತೊಂದು ಅಂಶ. ಅದು ಹೇಗೆ? ನಿಶ್ಚಿಂತತೆ ಎನ್ನುವುದು ಮನಸ್ಸಿಗೆ ಸಂಬಂಧಿಸಿದ ಅಂಶವಲ್ಲವೇ ಎಂದು ಕೆಲವರು ಕಣ್ಣರಳಿಸಿ ಕೇಳಬಹುದು. ನಿಜ. ಆದರೆ ನಮ್ಮ ಮನಸ್ಥಿತಿ ಎಂಬುದು ಶರೀರ ಸ್ಥಿತಿಯ ಮೇಲೆ ಗಾಢ ಪರಿಣಾಮ ಬೀರಬಲ್ಲದು ಎಂಬ ಸತ್ಯವನ್ನು ಬಲ್ಲವರು ಮಾತ್ರ ಎಂದಿಗೂ ಆ ಬಗೆಯ ಪ್ರಶ್ನೆಯನ್ನು ಕೇಳಲಾರರು. ಬಲವಾದ ಚಿಂತೆ ಹತ್ತಿಕೊಂಡಾಗ ಎಂಥ ಬಲಿಷ್ಠನೂ ಬಡವಾಗಿ ಅವನ ಮುಖವೆಲ್ಲ ಸೊರಗಿ ಜೋಲು ಬೀಳುವುದನ್ನು ನೋಡಬಹುದು. ಒಂದು ಸಂಸ್ಕೃತ ಸುಭಾಷಿತ ಹೇಳುವಂತೆ, ಚಿಂತೆಗೂ ಚಿತೆಗೂ ವ್ಯತ್ಯಾಸವೆಂದರೆ ಒಂದು ಸೊನ್ನೆ ಮಾತ್ರ. ಚಿತೆಯೂ ಮನುಷ್ಯನನ್ನು ಸುಡುತ್ತದೆ, ಚಿಂತೆಯೂ ಸುಡುತ್ತದೆ. ಆದರೆ ಚಿತೆಯು ಸತ್ತ ಮನುಷ್ಯನ ಶರೀರವನ್ನು ಸುಟ್ಟರೆ ಚಿಂತೆಯು ಜೀವಂತ ವ್ಯಕ್ತಿಯನ್ನೇ ದಹಿಸಿಬಿಡುತ್ತದೆ. ಶಾರೀರಿಕ ಶಕ್ತಿಯ ವಿಕಾಸದಲ್ಲಿ ನಿಶ್ಚಿಂತತೆಯ ಪಾತ್ರ ಎಂಥದು ಎನ್ನುವುದು ಇದರಿಂದ ಸ್ಪಷ್ಟವಾಗದಿರದು. ನಿನ್ನ ಬಲಿಷ್ಠ ಶರೀರದ ಗುಟ್ಟೇನು ಎಂದು ಒಮ್ಮೆ ಒಬ್ಬ ಜಟ್ಟಿಯನ್ನು ಕೇಳಲಾಗಿ ಅವನು ನೇರವಾಗಿ ಒಂದು ಸರಳ ಸತ್ಯವನ್ನು ಮುಂದಿಟ್ಟ. ಮನಸ್ಸಿನಾಗೆ ಯೋಚನೆ ಇರಬಾರದು ಸ್ವಾಮಿ, ಅಷ್ಟೇ. ಯೋಚನೆ ಎಂಬ ಪದಕ್ಕೆ ಅವನ ಅರ್ಥ ಚಿಂತೆ, ಯೋಚನೆ ಎಂದು. ಈಗ ಚಿಂತೆಗೆ ಅವಕಾಶ ಕೊಡದಿರುವುದು ಹೇಗೆ, ಅಥವಾ ಬಂದ ಚಿಂತೆಯನ್ನು ಹೋಗಲಾಡಿಸಿಕೊಳ್ಳುವುದು ಹೇಗೆ ಎಂಬುದೇ ಮುಂದಿನ ಪ್ರಶ್ನೆ. ಆದರೆ ಇದಕ್ಕೆ ಉತ್ತರ ಕೊಡುವುದು ಅಷ್ಟು ಸುಲಭವಲ್ಲ. ಏಕೆಂದರೆ ಇದು ಸೂಕ್ಷ್ಮಾದಂತಹ ಮನಸ್ಸಿನ ಸ್ವಭಾವಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಮುಖ್ಯವಾಗಿ ದುರ್ಬಲ ಮನಸ್ಸಿನವರು, ವಿಚಾರ ಮಾಡಬಲ್ಲ ಶಕ್ತಿ ಇಲ್ಲದಿರುವವರು ಬಹುಬೇಗನೆ ಚಿಂತೆಗೆ ಈಡಾಗುತ್ತಾರೆ. ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಚಿಂತಿಸುತ್ತಾ ಕುಳಿತಿರುತ್ತಾರೆ. ಇಂಥವರು ಆಗಾಗ ಬಲಿಷ್ಠ ಮನಸ್ಸಿನ ಸಜ್ಜನರ ಸಂಗ ಮಾಡಬೇಕು. ಕ್ರಮೇಣ ಅವರ ವ್ಯಕ್ತಿತ್ವದ ಪ್ರಭಾವದಿಂದಾಗಿ ಇವರ ಮನಸ್ಸು ಬಲಿಯುತ್ತದೆ. ವಿಚಾರ ಮಾಡಿ ಅನಾವಶ್ಯಕ ವಿಷಯಗಳ ಬಗ್ಗೆ ಉದಾಸೀನ ತಾಳುವ ಸಾಮರ್ಥ್ಯವೂ ಬರುತ್ತದೆ. ಆದರೆ ಚಿಂತೆ ಮಾಡಬಾರದೇ ಹೊರತು ಚಿಂತನೆ ಮಾಡದಿರುವುದಲ್ಲ. ಆ ಜಟ್ಟಿ ಎಂದಂತೆ ಯೋಚನೆ ಮಾಡಬಾರದು ಅನ್ನೋದು ನಿಜವಾದರೂ ಆಲೋಚನೆ ಮಾಡುವುದನ್ನೇ ಬಿಟ್ಟು ಬಿಡಲಾಗುವುದಿಲ್ಲ. ಹಾಗೆ ನೋಡಿದರೆ ಚೆನ್ನಾಗಿ ಆಲೋಚನೆ ಮಾಡದವನೇ ಚಿಂತೆಗೆ ಗುರಿಯಾಗುವುದು. ಅವನು ಒಂದು ಕಾರ್ಯದ ಪೂರ್ವಾಪರ ಯುಕ್ತ ಅಯುಕ್ತತೆಯ ಕುರಿತು ಆಲೋಚಿಸದೆ ತಪ್ಪು ಹೆಜ್ಜೆಯನ್ನಿಡುತ್ತಾನೆ. ತಪ್ಪು ಹೆಜ್ಜೆಯಲ್ಲೇ ಮುಂಬರಿದು ದುಃಖಕಾರಕ ಸನ್ನಿವೇಶದಲ್ಲಿ ಸಿಲುಕಿಕೊಳ್ಳುತ್ತಾನೆ. ಅಲ್ಲಿಂದಾಚೆಗೆ ಚಿಂತೆ ಪಡುವುದೊಂದೇ ಅವನ ಹಣೆಬರಹವಾಗುತ್ತದೆ.
ಆದ್ದರಿಂದ ಚಿಂತೆಯ ಸುಳಿಯಿಂದ ಪಾರಾಗಬೇಕೆಂಬವನು ವಿವೇಕಿಗಳ ಸಹವಾಸದಲ್ಲಿ ಇದ್ದುಕೊಂಡು ಸುಸಂಬದ್ಧವಾಗಿ ಆಲೋಚಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಬೇಕು. ಸದ್ಗ್ರಂಥಗಳನ್ನು ಓದುತ್ತಾ, ಸಜ್ಜನರನ್ನು ನೋಡುತ್ತಾ ಸದ್ಗುಣಗಳನ್ನು ಸಂಗ್ರಹಿಸಬೇಕು ಮತ್ತು ಅವುಗಳನ್ನು ಕ್ರಮೇಣ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸದ್ಗುಣಶಾಲಿಗೆ ಚಿಂತಿಸುವ ಸಂದರ್ಭವೇ ಬರುವುದಿಲ್ಲ. ಆದರೆ ಅವನು ನಿಜವಾದ ಅರ್ಥದಲ್ಲಿ ಸದ್ಗುಣಶಾಲಿಯಾಗಿರಬೇಕು ಅಷ್ಟೇ. ಸದ್ಗುಣಗಳ ಹೆಸರಿನಲ್ಲಿ ಮದ್ದುತನ ಬೆಳೆಸಿಕೊಂಡಿರಬಾರದು. ಸೌಜನ್ಯದ ಹೆಸರಿನಲ್ಲಿ ದೌರ್ಬಲ್ಯಕ್ಕೆ ಇಂಬುಗೊಡಬಾರದು. ಹೀಗೆ ಆಹಾರ, ವ್ಯಾಯಾಮ, ಶುಚಿತ್ವ, ನಿಶ್ಚಿಂತತೆ ಇವುಗಳ ಮರ್ಮವನ್ನು ಅರಿತುಕೊಂಡು ಶಾರೀರಿಕ ಶಕ್ತಿಯನ್ನು ವಿಕಸಿತಗೊಳಿಸಿಕೊಳ್ಳಬೇಕು ಅಂತ. ಆದ್ದರಿಂದ ಇಲ್ಲಿ ವರುಣ ಗುರುಗಳು ಹೇಳಿಕೊಟ್ಟಂತಹ ಮಾತಿನ ಸೂಕ್ತತೆ ನಮ್ಮ ಅರಿವಿಗೆ ಬರುತ್ತೆ. ಹೀಗೆ ಶುದ್ಧ ಪೌಷ್ಟಿಕ ಆಹಾರ ಸೇವನೆಯ ಕುರಿತಾಗಿ ಹೇಳಿ ಚಕ್ಷುಶ್ರೋತೃಗಳ ವಿಷಯವಾಗಿ ಹೇಳ್ತಾನೆ. ಕಣ್ಣು ಕಿವಿಗಳು ಇಲ್ಲಿ ಪಂಚೇಂದ್ರಿಯಗಳನ್ನೂ ಪ್ರತಿನಿಧಿಸುತ್ತವೆ ಅಂತ ಅನ್ನೋದನ್ನು ತಿಳ್ಕೊಳ್ಬೇಕಾಗುತ್ತೆ. ನಮ್ಮಲ್ಲಿ ಶರೀರ ಒಂದು ಮುಖ್ಯವಾದಂಥ ಉಪಕರಣ, ಆದರೆ ಪಂಚ ಜ್ಞಾನೇಂದ್ರಿಯಗಳು ಹಾಗೂ ಪಂಚ ಕರ್ಮೇಂದ್ರಿಯಗಳು ಬಹಳ ಮುಖ್ಯವಾದಂಥ ಉಪಕರಣಗಳು. ಈ ಪಂಚ ಕರ್ಮೇಂದ್ರಿಗಳು ಹಾಗೂ ಪಂಚ ಜ್ಞಾನೇಂದ್ರಿಯಗಳು ನಮಗೆ ಲೌಕಿಕ ಜ್ಞಾನವನ್ನು ಹೊಂದೋದಕ್ಕೆ ಸಹಾಯಕಾರಿಗಳಾದಂತೆ ಬ್ರಹ್ಮಜ್ಞಾನವನ್ನು ಹೊಂದೋದಕ್ಕೂ ಕೂಡ ಸಹಾಯಕಾರಿಗಳಾಗಿವೆ. ಆದರೆ ಲೌಕಿಕ ಜ್ಞಾನವನ್ನು ಹೊಂದೋದಕ್ಕೆ ಈ ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳನ್ನು ಬಳಸಿಕೊಳ್ಳಬೇಕಾದಂಥ ವಿಧಾನವೇ ಬೇರೆ, ಬ್ರಹ್ಮಜ್ಞಾನವನ್ನು ಹೊಂದೋದಕ್ಕೆ ಈ ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳನ್ನು ಬಳಸಿಕೊಳ್ಳಬೇಕಾದಂಥ ವಿಧಾನವೇ ಬೇರೆ. ಬ್ರಹ್ಮಜ್ಞಾನವನ್ನು ಹೊಂದೋದಕ್ಕೆ ಈ ಕರ್ಮೇಂದ್ರಿಯಗಳನ್ನು ಹಾಗೂ ಜ್ಞಾನೇಂದ್ರಿಯಗಳನ್ನು ತುಂಬ ಹತೋಟಿಯಲ್ಲಿ ಇಟ್ಟಿರಬೇಕಾಗುತ್ತೆ ಹಾಗೂ ಕೆಲವೊಮ್ಮೆ ಇವುಗಳನ್ನು ಸಂಪೂರ್ಣ ನಿಗ್ರಹಿಸಿಯೂ ಇಟ್ಟಿರಬೇಕಾಗುತ್ತೆ. ಹೀಗೆ ಬ್ರಹ್ಮಜ್ಞಾನ ಮಾಡಿಕೊಳ್ಳುವಲ್ಲಿ ಅನ್ನ, ಪ್ರಾಣ, ಚಕ್ಷು, ಶ್ರೋತ್ರ, ಮನಸ್ಸು, ವಾಕು ಇವುಗಳ ಪಾತ್ರ ಸಾಕಷ್ಟು ಇದ್ದೇ ಇದೆ ಅನ್ನೋದನ್ನು ಸೂಚಿಸ್ತಾ ಇದ್ದಾನೆ ವರುಣ ತನ್ನ ಮಗ ಭೃಗುವಿಗೆ. ಇಲ್ಲಿ ಈ ಅನ್ನ, ಪ್ರಾಣ, ಚಕ್ಷು, ಶ್ರೋತ್ರ, ಮನಸ್ಸು, ವಾಕು ಇವುಗಳನ್ನು ಪ್ರಸ್ತಾಪಿಸಿದ್ದರಲ್ಲಿ ಇನ್ನೂ ಒಂದು ಉದ್ದೇಶ ಇದೆ. ಏನು ಅಂತಂದರೆ, ಅಗೋಚರವಾದ ಪರಬ್ರಹ್ಮ ವಸ್ತುವನ್ನು ನಮ್ಮ ಶರೀರದಿಂದಲೂ ಅರಿಯೋದಕ್ಕೆ ಸಾಧ್ಯವಿಲ್ಲ, ಕರ್ಮೇಂದ್ರಿಯಗಳಿಂದಲೂ ಅರಿಯೋದಕ್ಕೆ ಸಾಧ್ಯವಿಲ್ಲ, ಜ್ಞಾನೇಂದ್ರಿಯಗಳಿಂದಲೂ ಅರಿಯೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಇವೆಲ್ಲ ಜಡದಿಂದ ಚೈತನ್ಯವನ್ನು ಅರಿಯೋದಕ್ಕೆ ಸಾಧ್ಯವಿಲ್ಲ. ಆದರೆ ಈ ಜಡವಾದ ಅನ್ನ ಪ್ರಾಣಗಳು ಚೈತನ್ಯಪೂರ್ಣವಾಗಿ ಕಾರ್ಯ ನಡೆಸ್ತಾ ಇವೆಯಲ್ಲ, ಹೇಗೆಯೇ ಈ ವಿಷಯವಾಗಿ ಸಾಕಷ್ಟು ಜಿಜ್ಞಾಸೆ ನಡೆಸಿದಾಗ ತಿಳಿದು ಬರುತ್ತೆ. ಏನು ಅಂತಂದರೆ, ಈ ಅನ್ನ, ಪ್ರಾಣ, ಕರ್ಮೇಂದ್ರಿಯ, ಜ್ಞಾನೇಂದ್ರಿಯಗಳ ಹಿನ್ನೆಲೆಯಲ್ಲಿ ಚೈತನ್ಯಮಯನಾದ ಪರಬ್ರಹ್ಮ ಇರೋದ್ರಿಂದಲೇ ಅವುಗಳೆಲ್ಲ ಕಾರ್ಯ ನಡೆಸ್ತಾ ಇವೆ ಅಂತ. ಹೀಗೆ ಈ ರೀತಿಯಲ್ಲಿ ನಾವು ಆ ಅಗೋಚರನಾದ ಪರಬ್ರಹ್ಮನ ಅಸ್ತಿತ್ವವನ್ನು ಭಾವಿಸಿ ನೋಡಬಹುದಾಗಿದೆ. ಆದ್ರಿಂದಲೇ ವರುಣ ತನ್ನ ಮಗನಿಗೆ ಅನ್ನ, ಪ್ರಾಣಾದಿಗಳ ವಿಷಯವನ್ನು ಜ್ಞಾಪಿಸ್ತಾ ಇದ್ದಾನೆ. ಇಷ್ಟು ಹೇಳಿ ಬಳಿಕ ಇನ್ನೊಂದು ಮಾತನ್ನು ಹೇಳ್ತಾನೆ. ಯತೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿ ಸಂವಿಶಂತಿ ತದ್ವಿಜಿಜ್ಞಾಸತ್ಸ್ವ ತದ್ಬ್ರಹ್ಮೇತಿ. ಅಂತಂದರೆ ಯಾವುದರಿಂದ ಈ ಜೀವಿಗಳೆಲ್ಲ ಹುಟ್ಟಿ ಬರುತ್ತವೋ, ಹುಟ್ಟಿದವುಗಳೆಲ್ಲ ಯಾವುದರಿಂದಾಗಿ ಜೀವಿಸ್ತಾ ಇವೆಯೋ ಮತ್ತು ಯಾವುದನ್ನು ಕುರಿತು ಹೋಗಿ ಸೇರುತ್ತವೆಯೋ ಅದು ಯಾವುದು ಅನ್ನೋದನ್ನು ನೀನೇ ವಿಚಾರ ಮಾಡಿ ನೋಡು, ಅದೇ ಬ್ರಹ್ಮ ಅಂತ ಹೇಳ್ತಾನೆ ವರುಣ. ಇಲ್ಲಿ ಪರಬ್ರಹ್ಮನ ಲಕ್ಷಣವನ್ನು ತಿಳಿಸಿಕೊಡೋದರ ಮೂಲಕ ಪರಬ್ರಹ್ಮ ಯಾರು ಅನ್ನೋದನ್ನು ಸೂಚಿಸಲಾಗಿದೆ. ಅತ್ಯಂತ ಸೂಕ್ಷ್ಮನಾದಂತಹ ಪರಬ್ರಹ್ಮವನ್ನು ಬೆರಳಿನಿಂದ ನಿರ್ದೇಶಿಸಿ ತೋರಿಸುವುದಕ್ಕೆ ಸಾಧ್ಯವಿದೆಯೇ? ಅದು ಆಕಾಶವನ್ನು ಬೆರಳಿನಿಂದ ನಿರ್ದೇಶಿಸಿ ತೋರಿಸುವ ಪ್ರಯತ್ನ ಮಾಡಿದ ಹಾಗೆಯೇ ಸರಿ, ಇದು ಆಕಾಶ ಅಂತ ಯಾವುದನ್ನು ತೋರಿಸೋದು? ಆದರೆ ಮಗ ಭೃಗು ಬ್ರಹ್ಮದ ಕುರಿತಾಗಿ ಅರಿತುಕೊಳ್ಬೇಕು ಅಂತ ಉತ್ಸಾಹಿತನಾಗಿ ವ್ಯಾಕುಲಚಿತ್ತನಾಗಿ ಬಂದು ಕೇಳಿದಾಗ ತಿಳಿಸಿಕೊಡೋದಿದ್ರೆ ಆಗುತ್ತದೆಯೇ? ಆದರೆ ಹೇಗೆ ತಿಳಿಸಿಕೊಡೋದು? ಒಂದು ಲಕ್ಷಣದ ಮೂಲಕ ತಿಳಿಸಿಕೊಡಲಾಗ್ತಾ ಇದೆ. ಇಲ್ಲಿ ಯಾವ ಲಕ್ಷಣ ಅದು? ನಮ್ಮ ಕಣ್ಣು ಮುಂದೆ ಕಾಣುವಂಥ ಕೋಟಿಗಟ್ಟಲೆ ಜೀವಿಗಳೆಲ್ಲ ಯಾವುದರಿಂದ ಹುಟ್ಟಿ ಬರ್ತಾ ಇವೆಯೋ ಮತ್ತು ಹುಟ್ಟಿದವುಗಳೆಲ್ಲ ಯಾವುದರಿಂದ ಜೀವಿಸ್ತಾ ಇವೆಯೋ ಮತ್ತು ನಾಶವಾದಾಗ ಎಲ್ಲಿಗೆ ಹೋಗಿ ಸೇರಿಕೊಳ್ಳುತ್ತಿವೆಯೋ ಅದೇ ಬ್ರಹ್ಮ. ಅದನ್ನು ವಿಚಾರ ಮಾಡಿ ಅರಿತುಕೋ ಅಂತ. ನಿಜಕ್ಕೂ ಇದೊಂದು ವಿಚಾರ ಯೋಗ್ಯವಾದ ವಿಷಯವೇ ಸರಿ. ವಿಚಾರದ ಅಂತ್ಯದಲ್ಲಿ ತತ್ವಬೋಧೆ ಆಗಲೇಬೇಕು.
ವಿಚಾರದ ಅಂತ್ಯದಲ್ಲಿ ತತ್ವಬೋಧೆ ಆಗಲೇಬೇಕು. ಅಂತಹ ಒಂದು ಸೂಚನೆಯನ್ನು ಕೊಡಲಾಗಿದೆ ಇಲ್ಲಿ. ಬ್ರಹ್ಮ ಯಾರು ಅನ್ನೋದನ್ನು ನೇರವಾಗಿ ಹೇಳೋದರ ಬದಲು ಜಿಜ್ಞಾಸೆ ನಡೆಸಿ ವಿಚಾರ ಮಾಡಿ ತಿಳಿದುಕೊಳ್ಳೋದಕ್ಕೆ ನೆರವಾಗುವಂತೆ ಒಂದು ಸೂಚನೆಯನ್ನು ಕೊಡಲಾಗಿದೆ ಇಲ್ಲಿ. ಅಲ್ಲದೆ ಇಲ್ಲಿ ಶಿಷ್ಯನೇ ತನ್ನ ಸ್ವಪ್ರಯತ್ನದಿಂದ ತಿಳಿದುಕೊಳ್ಳಬೇಕು ಅಂತನ್ನುವ ಒಂದು ಹೊಸ ವಿಧಾನವನ್ನು ಕಾಣಬಹುದಾಗಿದೆ. ಸ್ವಾಮಿ ಬ್ರಹ್ಮಾನಂದಜಿಯವರಿಗೆ ಅವರ ಶಿಷ್ಯರೊಬ್ಬರು ಹೇಳ್ತಾರೆ, ಮಹಾರಾಜ್ ನಿಮಗೆಲ್ಲ ಶ್ರೀರಾಮಕೃಷ್ಣ ನಿಮ್ಮ ತಲೆ ಮುಟ್ಟಿ ನಾಲಿಗೆ ಮುಟ್ಟಿ ಭಗವದ್ ದರ್ಶನ ಮಾಡಿಕೊಟ್ರು. ಆದರೆ ಈಗ ನಾವು ನಿಮ್ಮನ್ನು ಕೇಳಿದ್ರೆ ಮಾತ್ರ ನೀವು ಕೇವಲ ಬೈದು ಇಡ್ತೀರಿ ಅಷ್ಟೇ. ಅದಕ್ಕೆ ಸ್ವಾಮಿ ಬ್ರಹ್ಮಾನಂದರು ಹೇಳ್ತಾರೆ, ನೋಡಪ್ಪ ನಿನಗೆ ಈ ಕ್ಷಣದಲ್ಲಿ ನಾನು ಭಗವದ್ ದರ್ಶನ ಮಾಡಿಸಿಕೊಡಬಲ್ಲೆ, ಆದರೆ ನಾನು ಹಾಗೆ ಮಾಡಿದರೆ ನಿನಗೆ ನೀನೇ ಸ್ವಪ್ರಯತ್ನ ಮಾಡಿ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಆನಂದ ತಪ್ಪಿ ಹೋಗುತ್ತೆ ಅಂತ. ಹಾಗೆ ಇಲ್ಲಿ ತಂದೆ ವರುಣ ಬೋಧನೆ ಮಾಡುವ ಭರದಲ್ಲಿ ಮಗನ ವೈಚಾರಿಕ ಸ್ವಾತಂತ್ರ್ಯಕ್ಕೆ ಹಾಗೂ ಚಿಕಿತ್ಸಕ ಬುದ್ಧಿಗೆ ಧಕ್ಕೆಯಾಗದಂತೆ ನೋಡಿಕೊಳ್ತಾ ಇರುವಂತಹ ಸ್ವಾರಸ್ಯವನ್ನು ನಾವು ಗಮನಿಸಬೇಕು. ಆದ್ರಿಂದಲೇ ಹೇಳ್ತಾ ಇದ್ದಾನೆ, ತದ್ ವಿಜಿಜ್ಞಾಸಸ್ವ, ಅದನ್ನು ನೀನೇ ವಿಚಾರ ಮಾಡಿ ತಿಳಿದುಕೋ ಅಂತ. ಆದರೆ ಸುಮ್ಮನೆ ವಿಚಾರ ಮಾಡಿ ತಿಳಿದುಕೋ ಅಂತ ಹೇಳಲಿಲ್ಲ, ಜೊತೆಗೆ ವಿಚಾರ ಮಾಡಿ ನೋಡೋದಕ್ಕೆ ಒಂದು ವಿಷಯವನ್ನು ಕೂಡ ಕೊಡ್ತಾನೆ. ಯಾವುದದು ಅಂತಂದರೆ ಪರಬ್ರಹ್ಮನ ಲಕ್ಷಣ, ಯಾವುದರಿಂದ ಸಕಲ ಜೀವಿಗಳು ಹುಟ್ಟಿ ಬರುತ್ತವೋ, ಯಾವುದರಿಂದ ಆ ಜೀವಿಗಳೆಲ್ಲ ಬದುಕುತ್ತವೋ, ಕೊನೆಗೆ ಆಯಸ್ಸು ಮುಗಿದ ಮೇಲೆ ಯಾವುದರಲ್ಲಿ ಎಲ್ಲವೂ ಹೋಗಿ ಸೇರಿಕೊಳ್ಳುತ್ತವೋ ಅದೇ ಬ್ರಹ್ಮ ಅಂತನ್ನುವ ಈ ವಿಷಯದ ಮೇಲೆ ಆಲೋಚನೆ ಮಾಡು. ಈಗ ಈ ಉತ್ತರವನ್ನು ತಂದೆಯಿಂದ ಪಡೆದಂತಹ ಭೃಗು ಏನು ಮಾಡ್ತಾನೆ, ಸ ತಪೋತಪ್ಯತ, ಸ ತಪಸ್ತಪ್ತ್ವ, ಅವನು ಈ ವಿಷಯವಾಗಿ ತಪಸ್ಸನ್ನು ಮಾಡ್ತಾನೆ. ಆ ವಿಷಯವನ್ನು ಅರಿತುಕೊಳ್ಳೋದಕ್ಕಾಗಿ ಮಾಡತಕ್ಕಂಥ ಗಾಢ ಧ್ಯಾನವೇ ಆ ತಪಸ್ಸು. ಆ ತಪಸ್ಸಿನ ಕುರಿತಾಗಿ ಈ ಅನುವಾಕದಿಂದ ಹಿಡಿದು ಮುಂದಿನ ಇನ್ನೂ 4 ಅಧ್ಯಾಯಗಳಲ್ಲಿ ಅನುವಾಕಗಳಲ್ಲಿ ಕಾಣಬಹುದಾಗಿದೆ. ಇದರಿಂದ ಭೃಗು ತಂದೆಯ ಬೋಧನೆಯನ್ನು ಅರಿತುಕೊಳ್ಳೋದಕ್ಕೆ ಎಂತಹ ಏಕನಿಷ್ಠೆಯ ಪ್ರಯತ್ನವನ್ನು ಮಾಡಿದ್ದಾನೆ ಅಂತ ಅನ್ನೋದರ ಕಲ್ಪನೆಯಾಗುತ್ತೆ ನಮಗೆ. ಅತ್ಯಂತ ಹೊರಗಿನ ಅನ್ನಮಯ ಕೋಶದಿಂದ ಅತ್ಯಂತ ಒಳಗಿರುವ ಆನಂದಮಯ ಕೋಶವನ್ನು ತಲುಪೋದಕ್ಕೆ ಎಂತಹ ತಪಸ್ಸು ನಡೆದಿದೆ ಇಲ್ಲಿ ಅನ್ನೋದರ ಅಭಿಪ್ರಾಯವಾಗುತ್ತೆ. ಪ್ರತಿಯೊಂದು ಅನುವಾಕದಲ್ಲೂ ಈ ತಪಸ್ಸಿನ ಮಾತನ್ನು ಪುನರಾವರ್ತನೆ ಮಾಡಿದ್ದನ್ನು ಕಂಡ್ರೆ ಪರಬ್ರಹ್ಮನ ಸಾಕ್ಷಾತ್ಕಾರಕ್ಕೆ ಎಂತಹ ಭಕ್ತಿಯುತ ಹಾಗೂ ಶ್ರದ್ಧಾಯುತವಾದ ತಪಸ್ಸಿನ ಅವಶ್ಯಕತೆ ಇದೆ ಅನ್ನೋದನ್ನು ಮತ್ತೆ ಮತ್ತೆ ನೆನಪಿಸಿಕೊಡುವಂತಿದೆ. ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿದು ಗುರಿ ಸೇರುವಂತಾಗಬೇಕಾದ್ರೆ ಈ ತಪಸ್ಸು ಬೇಕೇ ಬೇಕು ಅನ್ನೋದನ್ನು ಈ ಪ್ರಪಂಚದ ಎಲ್ಲ ಧಾರ್ಮಿಕ ಪಂಥದವರು ಒಪ್ಪಿಕೊಳ್ತಾರೆ. ಈ ವಿಷಯವಾಗಿ ಸರ್ವಜ್ಞ ಹೇಳ್ತಕ್ಕಂಥ ಮಾತು ತುಂಬ ಮಾರ್ಮಿಕವಾಗಿದೆ. ಉಂಡುಂಡು ಸ್ವರ್ಗವೇರಲಿಕ್ಕೆ ಅದನೇನು ಷಂಡನಾಳುವನೇ ಸರ್ವಜ್ಞ ಅಂತ. ಕಾಲಕಾಲಕ್ಕೆ ಎಲ್ಲ ಬಗೆಯ ಭೋಗಗಳನ್ನು ಅನುಭವಿಸ್ತಾ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುವ ಹಾಗಿದ್ರೆ ಇಷ್ಟೊತ್ತಿಗಾಗಲೇ ಎಲ್ಲರೂ ಸಾಕ್ಷಾತ್ಕಾರ ಮಾಡ್ಕೊಂಡು ಬಿಡ್ತಿದ್ರು ಉಂಡು. ಆದರೆ ಅತ್ಯಂತ ನಿಯಮಬದ್ಧವಾದ ಪ್ರಯತ್ನ ಬೇಕೇ ಬೇಕು. ಈ ನಿಯಮಬದ್ಧ ಪ್ರಯತ್ನವೇ ತಪಸ್ಸು. ಅಲ್ಲದೆ ತಪಸ್ಸಿನ ಸ್ವರೂಪದ ಇನ್ನೊಂದು ಬಗೆಯನ್ನು ಹೇಳ್ತಾರೆ. ಏನು ಅಂತಂದರೆ ಇಂದ್ರಿಯ ಮನಸ್ಸುಗಳ ಏಕತಾನತೆಯೇ ತಪಸ್ಸು ಅಂತ. ಅಂದರೆ ನಾವು ಯಾವ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಬಯಸ್ತೇವೋ ಆ ವಿಷಯದ ಮೇಲೆ ನಮ್ಮ ಸಂಪೂರ್ಣ ಮನಸ್ಸನ್ನು ಏಕಾಗ್ರಗೊಳಿಸುವುದೇ ತಪಸ್ಸು. ಈಗಿನ ನಮ್ಮ ಪರಿಸ್ಥಿತಿ ಹೇಗೆ ಅಂತಂದರೆ ನಮ್ಮ 5 ಇಂದ್ರಿಯಗಳು ನಮ್ಮ ಮನಸ್ಸನ್ನು 5 ಕಡೆಗೆ ಸೆಳೆದಾಡೋದರ ಪರಿಣಾಮವಾಗಿ ನಮ್ಮ ಮನಸ್ಸು ಸದಾ ಚಂಚಲವಾಗಿಯೇ ಇರುತ್ತೆ. ಸೂರ್ಯನ ಬೆಳಕು ಕಾಗದವನ್ನು ಸುಡೋದಿಲ್ಲ ನಿಜ, ಆದರೆ ಅದೇ ಸೂರ್ಯಕಿರಣಗಳನ್ನು ಭೂತ ಕನ್ನಡಿಯ ಮೂಲಕ ಏಕತ್ರಗೊಳಿಸಿ ಅದೇ ಕಾಗದದ ಮೇಲೆ ಹರಿಬಿಟ್ಟಾಗ ಬೆಂಕಿ ಉತ್ಪನ್ನವಾಗುತ್ತೆ, ಕಾಗದ ಸುಟ್ಟೋಗುತ್ತೆ. ಹಾಗೇನೇನೆ ಹರಿಹಂಚಿ ಹೋದ ಮನಸ್ಸಿನಲ್ಲಿ ಯಾವ ಶಕ್ತಿಯೂ ಇರೋದಿಲ್ಲ, ಆದರೆ ಅದೇ ಮನಸ್ಸನ್ನು ಇಂದ್ರಿಯಗಳ ಸಮೇತವಾಗಿ ಯಾವುದೋ ಒಂದೇ ವಿಷಯದ ಮೇಲೆ ಏಕತ್ರಗೊಳಿಸಿದಾಗ ಜ್ಞಾನಾಗ್ನಿ ಹುಟ್ಟಿಕೊಳ್ಳುತ್ತೆ. ಆಗ ನಾವು ಯಾವ ವಿಷಯದ ಮೇಲೆ ಮನಸ್ಸನ್ನು ಏಕತ್ರಗೊಳಿಸಿದೆವೋ ಆ ವಿಷಯವಾಗಿ ನಮಗೆ ಕೆಲವು ರಹಸ್ಯ ವಿಚಾರಗಳು ಗೋಚರಿಸುತ್ತವೆ. ಆದ್ದರಿಂದ ಇಲ್ಲಿ ವರುಣನ ಮಗ ಭೃಗು ತಪಸ್ಸನ್ನು ಆಚರಿಸಿ ತಂದೆ ಹೇಳಿದಂತಹ ಮಾತನ್ನು ಅರಿತುಕೊಳ್ಳುವ ಪ್ರಯತ್ನ ಮಾಡ್ತಾನೆ. ತಪಸ್ಸನ್ನು ಆಚರಿಸಿ ಏನು ತಿಳ್ಕೊಳ್ತಾನವನು, ಅನ್ನಂ ಬ್ರಹ್ಮೇತಿ ಜಜಾನಾತ್ ಅನ್ನಾದ್ಯೇವ ಕಲ್ವಿಮಾನಿ ಭೂತಾನಿ ಜಾಯಂತೆ
अन्नेन जातानि जीवन्ति अन्नं प्रयन्त्यभि संविशन्तीति तद्विज्ञाय पुनरेव वरुणं पितरमुपससार अधीहि भगवो ब्रह्मेति तगुं होवाच तपसा ब्रह्म विजिज्ञासस्व तपो ब्रह्मेति सतपो तप्यत सतपस्तप्त्वा अंद्रे भृगु तपस्सु माडि अन्नमे ब्रह्म अंत तिळिदुकोळ्ळुत्तारे ಯಾಕೆಂದ್ರೆ ಅನ್ನದಿಂದಲೇ ಈ ಜೀವಿಗಳೆಲ್ಲ ಹುಟ್ಟೋದಲ್ವೇ ಹುಟ್ಟಿದ ಜೀವಿಗಳೆಲ್ಲ ಜೀವಿಸೋದು ಈ ಅನ್ನದಿಂದಲೇ ಅಲ್ವೇ ಬಳಿಕ ಆಯಸ್ಸು ಮುಗಿದ ಮೇಲೆ ಈ ಜೀವಿಗಳೆಲ್ಲ ಹೋಗಿ ಸೇರೋದು ಈ ಅನ್ನವನ್ನೇ ಅಲ್ವೇ ಭೂಮಿಯಲ್ವೇ ಆದ್ರಿಂದ ಭೃಗು ಅನ್ನವನ್ನೇ ಬ್ರಹ್ಮ ಅಂತ ತಿಳಿದುಕೊಂಡ ಮತ್ತು ತಂದೆಯ ಬಳಿಗೆ ಬರ್ತಾನೆ ಬಂದು ಮತ್ತೆ ಕೇಳ್ತಾನೆ ಹೇ ಭಗವನ್ ನನಗೆ ಬ್ರಹ್ಮವನ್ನು ಉಪದೇಶಿಸು ಅಂತ ಇಲ್ಲಿನ ಸ್ವಾರಸ್ಯ ಏನು ಅಂತಂದರೆ ಭೃಗುವು ತಪಸ್ಸು ಮಾಡಿ ಅನ್ನವನ್ನೇ ಬ್ರಹ್ಮ ಅಂತ ತಿಳಿದುಕೊಂಡ ಮೇಲೂ ಕೂಡ ತಂದೆಯ ಬಳಿಗೆ ಬಂದು ಕೇಳ್ತಾ ಇದ್ದಾನೆ ನನಗೆ ಬ್ರಹ್ಮವನ್ನು ಉಪದೇಶಿಸು ಅಂತ ಬ್ರಹ್ಮವನ್ನು ಅರಿತುಕೊಂಡ ಮೇಲೆ ಮತ್ತಾಗಿ ಪುನಃ ಬ್ರಹ್ಮವನ್ನು ಉಪದೇಶಿಸಿ ಅಂತ ಕೇಳ್ತಾ ಇದ್ದಾನೆ ಯಾಕೆ ಅಂದರೆ ತಂದೆ ಹಿಂದೆ ಯಾವ ಬ್ರಹ್ಮದ ಲಕ್ಷಣವನ್ನು ತಿಳಿಸಿದಾನೋ ಆ ಲಕ್ಷಣಕ್ಕೂ ಈ ಅನ್ನಬ್ರಹ್ಮದ ಲಕ್ಷಣಕ್ಕೂ ಹೊಂದಿಕೆಯಾಗೋದು ಕಂಡು ಬರ್ತಾ ಇಲ್ಲ ಅನಂತನಾದಂಥ ಆ ಬ್ರಹ್ಮದ ಲಕ್ಷಣ ಏನೋ ಯಾವುದರಿಂದ ಜೀವ ಕೋಟಿಗಳೆಲ್ಲ ಹುಟ್ಟಿ ಬಂದಿವೆಯೋ ಯಾವುದರಿಂದ ಈ ಜೀವ ಕೋಟಿಗಳೆಲ್ಲ ಬದುಕುತ್ತಾ ಇವೆಯೋ ಮತ್ತು ಆಯಸ್ಸು ಮುಗಿದಾಗ ಯಾವುದರಲ್ಲಿ ಹೋಗಿ ಸೇರಿಕೊಳ್ಳುತ್ತಿವೆಯೋ ಅದು ಬ್ರಹ್ಮ ಅಂತ ಹೇಳಿದ್ದಾನೆ ತಂದೆ ಭೃಗು ತಪಸ್ಸು ಮಾಡಿ ಅರಿತುಕೊಂಡಂತಹ ಈ ಅನ್ನಬ್ರಹ್ಮದಿಂದ ಜೀವಿಗಳ ಉತ್ಪತ್ತಿಯಾಗುವುದೇನೋ ನಿಜ ಈ ಅನ್ನಬ್ರಹ್ಮದಿಂದಾಗಿಯೇ ಜೀವಿಗಳೆಲ್ಲ ಬದುಕೋದು ನಿಜ ಕೊನೆಗೆ ಈ ಅನ್ನಬ್ರಹ್ಮದಲ್ಲೇ ಆ ಜೀವಿಗಳೆಲ್ಲ ಪರಿವಸಾನ ಹೊಂದೋದು ನಿಜ ಆದರೆ ಸ್ವತಃ ಈ ಅನ್ನಬ್ರಹ್ಮಕ್ಕೆ ಒಂದು ಉತ್ಪತ್ತಿಯಂತ ಇದೆಯಲ್ಲ ಹಾಗೇನೇನೆ ಸ್ವತಃ ಈ ಅನ್ನಬ್ರಹ್ಮಕ್ಕೆ ಒಂದು ಅಂತ್ಯ ಅಂತ ಇದೆಯಲ್ಲ ಆದರೆ ಪರಬ್ರಹ್ಮನಿಗೆ ಹುಟ್ಟು ಸಾವುವೇ ಇಲ್ವಲ್ಲ ಅವನು ಉತ್ಪತ್ತಿಯಾಗೋದು ನಾಶವಾಗೋದು ಅಂತಲೇ ಇಲ್ವಲ್ಲ ಆದ್ದರಿಂದ ಈ ಅನ್ನಬ್ರಹ್ಮವೇ ಪರಬ್ರಹ್ಮ ಆಗೋದಕ್ಕೆ ಹೇಗೆ ಸಾಧ್ಯ ಅಂತನ್ನುವ ಸಂಶಯ ಅವನ ಮನಸ್ಸಲ್ಲಿ ಬಂದುದರಿಂದ ಪುನಃ ತಂದೆಯ ಬಳಿಗೆ ಬಂದು ತನಗೆ ಬ್ರಹ್ಮದ ಬಗ್ಗೆ ಸ್ಪಷ್ಟವಾದ ಸರಿಯಾದ ತಿಳುವಳಿಕೆ ಕೊಡುವ ಹಾಗೆ ಕೇಳ್ಕೊಡ್ತಾನೆ ನಿಜ ಪರಬ್ರಹ್ಮವನ್ನು ನಿಜವಾಗಿ ಅರಿತುಕೊಂಡ ಮೇಲೆ ಅಲ್ಲಿನ ಯಾವ ಬಗೆಯ ಸಂಶಯಕ್ಕೂ ಅವಕಾಶವೇ ಇರೋದಿಲ್ಲ ಆದರೆ ಇಲ್ಲಿ ಭೃಗುಗೆ ಸಂಶಯ ಎದ್ದಿದೆ ಆದ್ದರಿಂದ ತಂದೆಯನ್ನು ಕೇಳ್ತಾ ಇದ್ದಾನೆ ಆದರೆ ತಂದೆ ಏನು ಹೇಳ್ತಾನೆ ತಪಸ್ಸಿನಿಂದ ಬ್ರಹ್ಮವನ್ನು ತಿಳಿದುಕೋ ತಪಸ್ಸೇ ಬ್ರಹ್ಮ ಅಂತ ಅಂತಂದರೆ ಏನು ಹೇಳಿದಾಗಾಯ್ತು ನೀನೇ ತಿಳಿದುಕೋ ಅಂತ ಹೇಳಿದಾಗಾಯ್ತು ಎಲ್ಲಿಯವರೆಗೆ ನಿರತಿಶಯನಾದ ಪರಬ್ರಹ್ಮನ ದರ್ಶನ ಆಗೋದಿಲ್ವೋ ಅನುಭವ ಆಗೋದಿಲ್ವೋ ಎಲ್ಲಿಯವರೆಗೆ ಸಂಶಯ ಅಂತ ಹೇಳ್ತಕ್ಕಂಥದ್ದು ಹೋಗೋದಿಲ್ವೋ ಅಲ್ಲಿಯವರೆಗೆ ಈ ತಪಸ್ಸನ್ನು ಆಚರಿಸ್ತಾ ಹೋಗಬೇಕಾಗಿದೆ ಗುರಿ ಮುಟ್ಟಿಸೋದಕ್ಕೆ ತಕ್ಕ ಸಾಧನ ಯಾವುದಪ್ಪ ಅಂತಂದರೆ ಈ ತಪಸ್ಸು ಈ ತಪಸ್ಸಿನ ಮಹಿಮೆ ಎಷ್ಟು ಅಂತಂದರೆ ವರ್ಣ ಹೇಳ್ತಾನೆ ತಪಸ್ಸೇ ಬ್ರಹ್ಮ ಅಂತ ಆದ್ದರಿಂದ ಭೃಗು ಬೇಸರಿಸಿಕೊಳ್ಳದೆ ನಮ್ಮಂತೆ ಮತ್ತೆ ತಪಸ್ಸು ಮಾಡ್ತಾನೆ ತಪಸ್ಸು ಮಾಡಿ ಈ ಸಲ ಅವನೇನು ತಿಳಿದುಕೊಳ್ತಾನೆ ಪ್ರಾಣವೇ ಬ್ರಹ್ಮ ಅಂತ ತಿಳ್ಕೊಂಡು ಬಿಡ್ತಾನೆ ಪ್ರಾಣೋ ಬ್ರಹ್ಮೇತಿ ವ್ಯಜಾನಾತ್ ಪ್ರಾಣಾದ್ಯೇವ ಕಲ್ವಿಮಾನಿ ಭೂತಾನಿ ಜಾಯಂತೆ ಪ್ರಾಣೇನ ಜಾತಾನಿ ಜೀವಂತಿ ಪ್ರಾಣಂ ಪ್ರಯಂತ್ಯಭಿ ಸಂವಿಶಂತೀತಿ ತದ್ವಿಜ್ಞಾಯ ಪುನರೇವ ವರುಣಂ ಪಿತರಮುಪಸಸಾರ ಅಧೀಹಿ ಭಗವೋ ಬ್ರಹ್ಮೇತಿ ತಗುಂ ಹೋವಾಚ ತಪಸಾ ಬ್ರಹ್ಮ ವಿಜಿಜ್ಞಾಸಸ್ವ ತಪೋ ಬ್ರಹ್ಮೇತಿ ಸತಪೋ ತಪ್ಯತ ಸತಪಸ್ತಪ್ತ್ವ ಈ ಸಲ ಭೃಗುವು ಚೆನ್ನಾಗಿ ತಪಸ್ಸು ಮಾಡಿ ಪ್ರಾಣವನ್ನೇ ಬ್ರಹ್ಮ ಅಂತ ತಿಳಿದುಕೊಳ್ತಾನೆ ಯಾಕೆಂದರೆ ಈ ಪ್ರಾಣದಿಂದಲೇ ಅಲ್ವೇ ಪ್ರಾಣಿಗಳೆಲ್ಲ ಹುಟ್ಟೋದು ಮತ್ತು ಹುಟ್ಟಿದವುಗಳೆಲ್ಲ ಜೀವಿಸೋದು ಈ ಪ್ರಾಣದಿಂದಲೇ ಅಲ್ವೇ 5 ನಿಮಿಷ ಭೂಗಿಡಿದ್ರೆ ಪ್ರಾಣ ಹೋಗೋದಿಲ್ವೇ ಹಾಗೇನೇನೆ ಆಯಸ್ಸು ಮುಗಿದಾಗ ಈ ಪ್ರಾಣಿಗಳೆಲ್ಲ ಹೋಗಿ ಸೇರೋದು ಆ ಮಹಾಪ್ರಾಣವನ್ನೇ ಅಲ್ವೇ ವಿಶ್ವ ಪ್ರಾಣವನ್ನೇ ಅಲ್ವೇ ಆದ್ದರಿಂದ ಈ ಪ್ರಾಣವನ್ನೇ ಬ್ರಹ್ಮ ಅಂತ ಅರಿತುಕೊಂಡು ಬರ್ತಾನೆ ಆದರೆ ಜೊತೆಯಲ್ಲೇ ಒಂದು ಸಂಶಯವನ್ನು ತೆಗೆದುಕೊಂಡು ಬರ್ತಾನೆ ಏನು ಸಂಶಯ ಅದು ಅಂತಂದರೆ ಸ್ವತಃ ಈ ಪ್ರಾಣಕ್ಕೂ ಕೂಡ ಒಂದು ಉತ್ಪತ್ತಿಯಂತ ಇದೆಯಲ್ಲ ಅಲ್ಲದೆ ಇದು ಕೂಡ ಒಂದು ದಿನ ಲಯ ಹೊಂದತಕ್ಕಂಥದ್ದಲ್ವೇ ಯಾವುದು ಹುಟ್ಟುತ್ತದೋ ಅದು ಸಾಯುತ್ತದೆ
ಯಾವುದಕ್ಕೆ ಒಂದು ಪ್ರಾರಂಭ ಅಂತಿದೆಯೋ ಅದಕ್ಕೊಂದು ಮುಕ್ತಾಯ ಅಂತಿದೆ. ಹೀಗಿರುವಾಗ ಉತ್ಪತ್ತಿ ಲಯ ಇರುವಂತಹ ಈ ಪ್ರಾಣವೇ ಬ್ರಹ್ಮ ಆಗೋದಕ್ಕೆ ಸಾಧ್ಯವಿದೆಯೇ? ಆದಿ ಅಂತ್ಯರಹಿತವಾದಂತಹ ಪರಬ್ರಹ್ಮ ಆಗೋದಕ್ಕೆ ಸಾಧ್ಯವಿದೆಯೇ? ಆದ್ರಿಂದ ತಂದೆಯನ್ನು ಕೇಳ್ತಾ ಇದ್ದಾನೆ, ಹೇ ಭಗವನ್, ನನಗೆ ಬ್ರಹ್ಮದ ಸರಿಯಾದ ಸ್ವರೂಪವನ್ನು ತಿಳಿಸಿಕೊಡು ಅಂತ. ಅದಕ್ಕೆ ತಂದೆ ಹಿಂದಿನ ಪಲ್ಲವಿಯನ್ನೇ ಹೇಳ್ತಾ ಬರ್ತಾನೆ. ನೋಡು, ತಪಸ್ಸಿನಿಂದ ಬ್ರಹ್ಮವನ್ನು ಅರಿತುಕೋ, ತಪಸ್ಸೇ ಬ್ರಹ್ಮ ಅಂತ. ಭೃಗು ಈ ಮಾತನ್ನು ಕೇಳಿಕೊಂಡು ಮತ್ತೆ ತಪಸ್ಸಿಗೆ ತೆರಳ್ತಾನೆ. ಆದರೆ ನಾವಾಗಿದ್ದರೆ ವರುಣನಿಗೆ ಹೇಳಿಯೇ ಬಿಡ್ತಾ ಇದ್ವು, ಏನಪ್ಪ ಮತ್ತೆ ಅದೇ ಮಾತನ್ನು ಹೇಳ್ತಾ ಇದೆಯಲ್ಲ, ತಪಸ್ಸು ಮಾಡಿ ಮಾಡಿ ಸುಸ್ತಾಯಿತು, ನೀನೇ ಆ ಬ್ರಹ್ಮವನ್ನು ತೋರಿಸಿಕೊಟ್ಬಿಡಪ್ಪ ಅಂತ. ಆದರೆ ಭೃಗು ಒಳ್ಳೆಯ ಸಾಧಕ, ಮತ್ತೆ ತಪಸ್ಸಿಗೆ ಕುಳಿತುಕೊಳ್ತಾನೆ. ಈ ಸಲ ತಪಸ್ಸು ಮಾಡಿದಾಗಲೂ ಅವನಿಗೆ ಒಂದು ಬಗೆಯ ಸಾಕ್ಷಾತ್ಕಾರವಾಗುತ್ತೆ. ಏನು ಸಾಕ್ಷಾತ್ಕಾರ ಅದು? ಮನೋಬ್ರಹ್ಮೇತಿ ವ್ಯಜಾನಾತ್ ಮನಸೋ ಹೇವ ಖಲ್ವಿಮಾನಿ ಭೂತಾನಿ ಜಾಯಂತೆ ಮನಸಾ ಜಾತಾನಿ ಜೀವಂತಿ ಮನಃ ಪ್ರಯಂತ್ಯಭಿಸಂವಿಶಂತೀತಿ ತದ್ವಿಜ್ಞಾಯ ಪುನರೇವ ವರುಣಂ ಪಿತರಮುಪಸಸಾರ ಅಧೀಹಿ ಭಗವೋ ಬ್ರಹ್ಮೇತಿ ತಗಂ ಹೋವಾಚ ತಪಸಾ ಬ್ರಹ್ಮ ವಿಜಿಜ್ಞಾಸಸ್ವ ತಪೋ ಬ್ರಹ್ಮೇತಿ ಸತಪೋ ತಪ್ಯತ ಸತಪಸ್ತಪ್ತ್ವಾ ವಿಜ್ಞಾನಂ ಬ್ರಹ್ಮೇತಿ ವ್ಯಜಾನಾತ್ ವಿಜ್ಞಾನಾದ್ಯೇವ ಖಲ್ವಿಮಾನಿ ಭೂತಾನಿ ಜಾಯಂತೆ ವಿಜ್ಞಾನೇನ ಜಾತಾನಿ ಜೀವಂತಿ ವಿಜ್ಞಾನಂ ಪ್ರಯಂತ್ಯಭಿ ಸಂವಿಶಂತೀತಿ ತದ್ವಿಜ್ಞಾಯ ಪುನರೇವ ವರುಣಂ ಪಿತರಮುಪಸಸಾರ ಅಧೀಹಿ ಭಗವೋ ಬ್ರಹ್ಮೇತಿ ತಪಸಾ ಬ್ರಹ್ಮ ವಿಜಿಜ್ಞಾಸಸ್ವ ತಪೋ ಬ್ರಹ್ಮೇತಿ ಸತಪೋ ತಪ್ಯತ ಸತಪಸ್ತಪ್ತ್ವಾ ಆನಂದೋ ಬ್ರಹ್ಮೇತಿ ವ್ಯಜಾನಾತ್ ಆನಂದಾದ್ಯೇವ ಖಲ್ವಿಮಾನಿ ಭೂತಾನಿ ಜಾಯಂತೆ ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತ್ಯಭಿ ಸಂವಿಶಂತೀತಿ ಸೈಷಾ ಭಾರ್ಗವಿ ವಾರುಣಿ ವಿದ್ಯಾ ಪರಮೇ ವ್ಯೋಮನ್ ಪ್ರತಿಷ್ಠಿತಾ ಸಯ ಏವಂ ವೇದ ಪ್ರತಿತಿಷ್ಠತಿ ಅನ್ನವಾನನ್ನಾದೋ ಭವತಿ ಮಹಾನ್ ಭವತಿ ಪ್ರಜಯಾ ಪಶುಭಿರ್ಬ್ರಹ್ಮ ವರ್ಚಸೇನ ಮಹಾನ್ ಕೀರ್ತ್ಯಾ. ಮನೋಮಯ ಬ್ರಹ್ಮವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ತಾನೆ, ಬಳಿಕ ವಿಜ್ಞಾನಮಯ ಬ್ರಹ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ತಾನೆ, ಆಮೇಲೆ ಆನಂದಮಯ ಬ್ರಹ್ಮ ಆನಂದಮಯ ಕೋಶವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ತಾನೆ. ಅಲ್ಲಿ ಅವನಿಗೆ ಸತ್ಯ ದರ್ಶನವಾಗುತ್ತೆ. ಅಲ್ಲಿ ಅವನೇ ಬ್ರಹ್ಮನಾಗ್ತಾನೆ, ಅವನೇ ಮಹಾನ್ ಆಗ್ತಾನೆ. ಸಕಲ ಭಾಗ್ಯಗಳಿಂದ ಅವನು
ಪರ್ಯಾಪ್ತನಾಗುತ್ತಾನೆ, ಮಹಾನ್ ಕೀರ್ತಿವಂತನಾಗುತ್ತಾನೆ ಅಂತ ಸಾರಾಂಶ. ಇಷ್ಟು ಮಂತ್ರಗಳ ಸಾರಾಂಶವನ್ನು ಇವತ್ತು ಹೇಳಿ ಇದರ ವಿವರಪೂರ್ಣವಾದ ವ್ಯಾಖ್ಯಾನವನ್ನು ನಾಳೆ ದಿನ ಸಂಜೆ 5:45 ನೋಡೋಣ. ಓಂ ಪ್ರಿಯತಾ ಪುಂಡರೀಕಾಕ್ಷ ಸರ್ವಯಜ್ಞೇಶ್ವರೋ ಹರಿ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೇಣಿತೇ ಪ್ರೇಣಿತಂ ಜಗತ್ ಹರಿ ಓಂ ತತ್ಸತ್.